ಹೇಳು, ಎಷ್ಟು ಬುಲೆಟ್ಸ್ ಫೈರ್ ಮಾಡ್ದಿ? ಒಂದು ಸ್ಟಾಕರ್ ಮೇಲೆ. ನೋಡು, ಅಲ್ಲಿ ಯಾವ ಸ್ಟಾಕರು ಇರಲಿಲ್ಲ, ಬ್ಲಡ್ ಸ್ಟೇನ್ಸ್ ಇರಲಿಲ್ಲ, ನಿನ್ನ ಮಗಳು ಕೂಡ ಇರಲಿಲ್ಲ. ಮೇಡಮ್, ನಾನು ಸುಳ್ಳು ಹೇಳ್ತಿಲ್ಲ. ಆ ಸ್ಟಾಕರ್ ನನ್ನ ಮಗಳ ಹೋಸ್ಟೇಜ್ ಆಗಿ ಇಟ್ಕೊಂಡಿದ್ದ. ಅಂಡ್ ಐ ಫೈರ್ಡ್ ಅಟ್ ಹಿಮ್. ಹಾಗಾದ್ರೆ ಆ ಗನ್ ಎಲ್ಲಿ? ಗೊತ್ತಿಲ್ಲ. ಸೂರಜ್, ಆ ಗನ್ ಹುಡುಕ್ಸಿ. ಎಸ್ ಮ್ಯಾಮ್. ಆಫೀಸರ್ಸ್, ಈ ಕೇಸ್ ಒಂಥರ ಸ್ಟ್ರೇಂಜ್ ಅನ್ಸಲ್ವಾ? ಅರವಿಂದ್ ಪ್ರಕಾರ ಅವನ್ ಒಂದೇ ಒಂದ್ ಬುಲೆಟ್ ಫೈರ್ ಮಾಡಿದಾನೆ ಆ ಸ್ಟಾಕರ್ ಮೇಲೆ. ಬಟ್ ವೇರ್ ಇಸ್ ದ ಸ್ಟಾಕರ್ ಅಂಡ್ ವಾಟ್ ಅಬೌಟ್ ಬ್ಲಡ್ ಸ್ಟೈನ್ಸ್? ಮೋಸ್ಟ್ ಇಂಪಾರ್ಟೆಂಟ್ಲಿ, ಒಂದೇ ಒಂದ್ ಬುಲೆಟ್ ಮಾರ್ಕ್ ಇದೆ ಆ ಗೋಡೆ ಮೇಲೆ, ವಿಚ್ ಮೀನ್ಸ್ ಇಟ್ ಹಸ್ ನಾಟ್ ಹಿಟ್ ದ ಸ್ಟಾಕರ್. ಅಂಡ್ ಅರವಿಂದ್ ಮಗಳೆ ಡಿಸಪಿಯರ್ ಆದ್ರು, ಸಮಥಿಂಗ್ ಇಸ್ ನಾಟ್ ರೈಟ್. ಸೂರಜ್, ಯಾರಾದ್ರೂ ಬುಲೆಟ್ ಇಂಜುರೀಸ್ ಇಂದ ಅಡ್ಮಿಟ್ ಆಗಿದಾರ ಅಂತ ಹಾಸ್ಪಿಟಲ್ ಅಲ್ಲಿ ವಿಚಾರಿಸಿ. ಅಂಡ್ ಶೇಖರ್, ನಂಗೆ ಅರವಿಂದ್ ಕಾಲ್ ರೆಕಾರ್ಡ್ಸ್ ಮತ್ತೆ ಅವ್ನ ವರ್ಕ್ ಪ್ಲೇಸ್ ಡೀಟೇಲ್ಸ್ ಬೇಕು. ಅಂಡ್ ವಿಜಯ್, ನೀವು ಅವ್ನ ಮನೆ ಹತ್ರ ಎಂಕ್ವೈರ್ ಮಾಡಿ. ಐ ವಾಂಟ್ ಆಲ್ ದೀಸ್ ಡೀಟೇಲ್ಸ್ ಎ ಎಸ್ ಎ ಬಿ. ಓಕೆ ಮೇಡಮ್. ಯಾ, ನಿಮ್ಮ ನೋಡೋದಕ್ಕೆ ಒಬ್ರು ಲೇಡಿ ಬಂದಿದ್ದಾರೆ. ಯಾರು? ಅರವಿಂದ್ ಕೇಸ್ ರಿಲೇಟೆಡ್ ಮಾತಾಡಬೇಕು ಅಂತಿದ್ದಾರೆ. ಸರಿ, ಕಳಿಸಿ. ಓಕೆ ಮೇಡಮ್. ಮ್ಯಾಮ್, ನನ್ನ ಹೆಸರು ಸಂಧ್ಯಾ. ಐ ಆಮ್ ಅರವಿಂದ್ಸ್ ವೈಫ್. ಟಿವಿನಲ್ಲಿ ಅವನ ಅರೆಸ್ಟ್ ನ್ಯೂಸ್ ನೋಡಿ ಬಂದೆ. ಹೆಂಡ್ತೀನಾ? ಮ್ಯಾಮ್, ಐ ಆಮ್ ಟೆಲಿಂಗ್ ಯು ದ ಟ್ರೂತ್. ಈ ಫೋಟೋಸ್ ನೋಡಿ. ಅರವಿಂದ್ ನಿಮ್ಮ ಮಗಳನ್ನ ಯಾರೋ ಸ್ಟಾಕರ್ ಹೋಸ್ಟೇಜ್ ಆಗಿ ತಗೊಂಡಿದ್ದಾನೆ ಅಂತ ಹೇಳ್ತಿದ್ದಾನೆ. ಅದು ನನಗೂ ಅರ್ಥ ಆಗ್ತಿಲ್ಲ ಮೇಡಮ್. ಅವತ್ತು ಪಾರ್ಟಿ ಮುಗಿಸಿ ಹೊರಟಾಗ ಅನು ಸ್ಟಾಕರ್ ಬಗ್ಗೆ ಹೇಳಿದ್ಲು, ಅಷ್ಟರಲ್ಲೇ ಆಕ್ಸಿಡೆಂಟ್ ಆಗೋಯ್ತು. ಡಾಕ್ಟರ್, ಮೈ ಡಾಟರ್ ಅಂಡ್ ಹಸ್ಬೆಂಡ್.
ಅರವಿಂದ್, ಅನು ಇಸ್ ಡೆಡ್. ಅವಳ ಸಾವಿಗೆ ನೀನೇ ಕಾರಣ. ನನ್ನ ಮಗಳನ್ನ ಕೊಂದವನ ಜೊತೆ ನಾನು ಇರಕ್ಕಾಗಲ್ಲ. ಗೆಟ್ ವೆಲ್ ಸೂನ್. What? Anu is dead? But Arvind Prakara, she was in the mall with him. How is this possible? Ma'am, is case ke bare mein thodi investigation ki hai maine. Arvind ek entrepreneur hai aur Kurmangla mein uski khud ki ek company hai. Sandhya, yani ki ye madam अरविंद की पत्नी है और इन दोनों की एक 16 साल की बेटी थी अनु. यह इंफॉर्मेशन मुझे विशाल नाम के एक आदमी से मिली है. विशाल और अरविंद आर बिजनेस पार्टनर्स. संध्या, ये इंफॉर्मेशन एला करेक्टा? यस मैडम, इदेला सत्य. ही ओन्स अ कंपनी कॉल्ड मैत्री बिल्डर्स एंड विशाल इज आवर फैमिली फ्रेंड एंड हिज पार्टनर. मैडम, आई हैव गॉट द कॉल रिकॉर्ड्स. ಅದ್ರ ಪ್ರಕಾರ ಫ್ರೀಕ್ವೆಂಟ್ ಆಗಿ ಒಂದು ನಂಬರ್ಗೆ 6 months ಇಂದ ಕಾಲ್ ಹೋಗ್ತಿದೆ. ಆದರೆ ಲಾಸ್ಟ್ 2 months ಇಂದ ನಿಂತೋಗಿದೆ. ಆ ನಂಬರ್ ಓನರ್ನ ಟ್ರೇಸ್ ಮಾಡಿ ಕರೆಸಿ. ಸಂಧ್ಯಾ, let me investigate a little more. Some link is missing somewhere. Let's try to figure it out. Madam, he's the guy. Hello ma'am, I'm Dr. Kamath. Dr. Kamath? Yes. Please come with me. Do you know him? Arvind, he's my patient. Patient, ah? Doctor, this is Santhya, Arvind's wife. Hi. Hello. Nanu oba psychiatrist. Arvind ge nanu treat madide. Arvind accident aad nantara avar injuries ella recover aad mele doctors had run some routine psychological test over him. A reports ella band mel gotaito avralli kelavu psychological issues ive anta. That is why I was called in. Nanu Arvind na assess madadaga, that is when I understood that he was suffering from delusional PTSD. So I started my treatment. Nim daughter mel eshtu preeti ittidara anta I can completely understand. But this is reality. Navidina, accept madkoba. You have to move on. Thank you, sir. I just can't imagine without him. Hashtag the way. Hey, Tondre. You got the treatment alone, medical. That kind of medications, I'll follow my. Proper medication, Tondre. On the loan, this, you will definitely completely recover. I'm trying, but... I'm not able to resist. Doctor, Arvindu magala jothe mall ku hogiddu, stalker na nodiddu, avananna shoot madiddu. What do you make of it? Yes, it's surely the precipitation of science. The science of post-traumatic stress disorder. Nan sumaru ond 2 tinglu Arvind jothe contact alli irlila. There are high chances that he would have missed his medicines, right? ಅದ್ರ ಜೊತೆ ದೇರ್ ಆರ್ ಅದರ್ ಫ್ಯೂ ಫ್ಯಾಕ್ಟರ್ಸ್ ಆಲ್ಸೋ ವಿಚ್ ಕುಡ್ ಹ್ಯಾವ್ ಟ್ರಿಗರ್ಡ್ ಹಿಸ್ ಡೆಲ್ಯೂಷನ್ಸ್ ಟು ದಿಸ್ ಎಕ್ಸ್ಟೆಂಟ್. ನಾನೊಂದು ವಿಷಯ ಹೇಳಬೇಕಿತ್ತು. ನಾನು ಅರವಿಂದ್ಗೆ ರಿಹಾಬಿಲಿಟೇಷನ್ ಅಲ್ಲಿ ಟ್ರೀಟ್ ಮಾಡ್ತಾ ಇರ್ಬೇಕಾದ್ರೆ ಇದೇ ತರದ ಸಿಂಪ್ಟಮ್ಸ್ ಡೆಲ್ಯೂಷನ್ಸ್ ನೋಡ್ತಾನೆ ಇದ್ದೆ. ಸರಿನಾ, ಫೋನ್ ಸ್ವಲ್ಪ ಕಮ್ಮಿ ಮಾಡೋನು ಅನು. ಟೈಮ್ ಸರಿಯಾಗಿ ಊಟ ಮಾಡು. ಮೋಸ್ಟ್ ಆಫನ್ ಹೀಸ್ ಟು ಇಮ್ಯಾಜಿನ್ ಅನು ಅಂಡ್ ಆಲ್ಸೋ ದ ಸ್ಟಾಕರ್ ಟು.
Arvind was always feeling guilty about the fact that he couldn't do anything to the stalker who harassed his daughter. Ide nadathirudu. I just can't believe it. Anu is alive. Avan jothele idale anno mattakke delusional agakke sadhyana. Anu, what's happening? Film late aagthidamma. See you tomorrow. Okay, bye. Hey, Anu. Yavaga nodidru phone. Yen boyfriend ah? I can't believe it. ನಾನು ಅವನನ್ನ ಬಿಟ್ಟು ಹೋಗ್ಬಾರ್ದಿತ್ತು. ನಾನು ಈ ತರ ಕೇಸ್ನ ಮೊದಲನೇ ಸಲ ನೋಡ್ತಾ ಇರೋದು. ಜಸ್ಟ್ ಕ್ಯಾಂಟ್ ಬಿಲೀವ್ ಇಟ್. ವೆಲ್, PTSD ಇಂದ ಸಫರ್ ಆಗ್ತಿರೋ 24% ಜನರಲ್ಲಿ ಈ ತರ ಡೆಲ್ಯೂಷನ್ಸ್ ಆಗುತ್ತೆ. ಪಟೇಲ್, ಗೆಟ್ ಅರವಿಂದ್. ಓಕೆ ಮ್ಯಾಮ್. ರೈಡ್ ಮಾಡಿ. ಎಷ್ಟೊತ್ತಾದ್ರೂ ಪರವಾಗಿಲ್ಲ. ಶೇಖರ್, ಶಾರ್ಪ್, ಎಸ್ ಸರ್. ಉಸ್ಕೊ ಲೇಕೆ ಆವ್. ಓಕೆ ಸರ್. ಮ್ಯಾಮ್, ವಿಶಾಲ್ ಇಸ್ ಹಿಯರ್. ವಿಶಾಲ್, ಇದೆಲ್ಲ ನನಗೆ ಮೊದಲೇ ಯಾಕೆ ಹೇಳಲಿಲ್ಲ? ಐ ಟ್ರೈ ಟು ಕನ್ವೇ ದಿಸ್ ಟು ಯು, ಬಟ್ ದೆನ್ ಯು ವರ್ ನಾಟ್ ರೀಚಬಲ್. ನಡಿ, ಮೇಡಮ್ ಕರೀತಾ ಇದ್ದಾರೆ. ಏ ಅರವಿಂದ್, ಬೇಡ ಅರವಿಂದ್. ಅರವಿಂದ್, ಲಿಸನ್ ಟು ಮೀ. ರಬ್ಬರ್ ಬೇಡ ನೀನು. ನಿನ್ ಹುಚ್ಚುತನ ಬೇಡ ಅರವಿಂದ್. ಡೋಂಟ್ ಕಮ್, ಡೋಂಟ್ ಕಮ್. ನನ್ ಮಾತು ಕೇಳು ಅರವಿಂದ್. ಬೇಡ ಅರವಿಂದ್, ಡ್ರಾಪ್ ದ ಗನ್ ಅರವಿಂದ್. ಅರವಿಂದ್, ಡೋಂಟ್ ಮೂವ್, ಶೂಟ್. ಅರವಿಂದ್ ಟೆರರಿಸ್ಟ್ ಅಲ್ಲ ಅಂತ ನಂಬ್ತಾ ಇದ್ದೀನಿ. ಅವನನ್ನ ಕರ್ಕೊಂಡು ಹೋಗಿ ಸರಿಯಾದ ಟ್ರೀಟ್ಮೆಂಟ್ ಕೊಡಿಸಿ. ಡ್ಯಾಮ್ ಇಟ್ ಪಾಟಿಲ್, ಅರವಿಂದ್ ಹ್ಯಾಸ್ ಎಸ್ಕೇಪ್ಡ್. ಲೆಟ್ಸ್ ಗೆಟ್ ಹಿಮ್. ಗೆಟ್ ದ ಕಾನ್ಸ್. ಏನ್ ಮಾಡ್ತಾ ಇದ್ದೀರಾ? ನಡೆ ಮಲ್ಗೆ. ಯಾವ ಮಾಲ್ ಸರ್? ಯಾವ ಮಾಲ್ ಸರ್? ನನ್ನ ಮಗಳೆಲ್ಲ ತೋರಿಸು. ಓಕೆ ಸರ್. ಮಾಲ್ ಕಡೆ, ಮಾಲ್ ಕಡೆ ಸರ್ ಹೋಗ್ತಾ ಇದೀನಿ ಸರ್. ಇಲ್ಲಾಂದ್ರೆ ಸಾಯಿಸ್ಬಿಡ್ತೀನಿ. ಮಾಲ್ ಕಡೆ ಮಗನೇ ತೋರಿಸು. ನನಗೇನು ಅರ್ಥ ಆಗ್ತಿಲ್ಲ. ಯಾವ ಮಾಲ್ ಸರ್? Thank you.
ಹೇಳು. ಏನು ಅರ್ಥ ಆಗ್ತಿಲ್ಲ ಸರ್. ಹೇಳು ಯಾರು ಸರ್? ನನ್ನ ಮಗಳಲ್ಲಿ ಸರ್, ನಾನೇನು ಮಾಡಿಲ್ಲ ಸರ್. ಸರ್ ಪ್ಲೀಸ್ ಬಿಡಿ ಸರ್, ಸಾಯಿಸ್ಕೊಡ್ತೀನಿ. ನಾನೇನು ಮಾಡಿಲ್ಲ ಸರ್. ಸರ್ ಯಾರು ಸರ್? ಯಾರು ಸರ್? ಯಾರು? ಅರವಿಂದ್, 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 ಪ್ಲೀಸ್ ಲೆಟ್ ಹಿಮ್ ಗೋ. ಐ ವಿಲ್ ಬ್ರಿಂಗ್ ಯುವರ್ ಡಾಟರ್ ಬ್ಯಾಕ್, ಓಕೆ? ಅರವಿಂದ್, ಪ್ಲೀಸ್ ಲಿಸನ್ ಟು ಮೀ. ಗೈಸ್, ಹೋಲ್ಡ್ ದ ಫೈರ್. ಅರವಿಂದ್, ಲಿಸನ್ ಟು ಮೀ. ಐ ವಿಲ್ ಬ್ರಿಂಗ್ ಯುವರ್ ಡಾಟರ್ ಬ್ಯಾಕ್. Don't shoot him. Arvind, avan bitbido. Anu is safe. Mr. Arvind, please let him go. Your daughter is completely safe. Beda. Arvind, bitbido. Please listen beda, to beda. Me. Beda. Will you? Arvind, please. Kelan mata. Arvind! Patil, what the heck? Mere paas aur koi option nahi tha, ma'am. Call the ambulance. Quick. Don't worry, Arvind. You'll be fine. Don't worry.